ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್, ಹ್ಯಾಪಿ ಸಂಡೇ. ಇವತ್ತು ನಾನು ಅವರೆಕಾಳು ಚಿಕನ್ ಮಾಡೋಕ್ಕೆ ಎಲ್ಲ ತಯಾರು ಮಾಡ್ಕೊಂಡಿದ್ದೀನಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲಿದೆ ನಾನು ಇವತ್ತು ತೋರಿಸ್ಕೊಡ್ತೀನಿ ನಿಮಗೆ. ಇದು ಅವರೆಕಾಳು ನೆನೆಸಿ ಈ ಚಿಪ್ಪೆನ ಇದು ಮಾಡೋದು, ಕ್ವಿಝ್ ಮಾಡೋದು. ದೆನ್ ಚಿಕನ್ 300 ಗ್ರಾಮ್ಸ್, ಇದು 300 ಗ್ರಾಮ್ಸ್. ಆನಿಯನ್, ಒಂದು ದೊಡ್ಡ ಆನಿಯನ್, ಒಂದು ದೊಡ್ಡ ಟೊಮ್ಯಾಟೊ, ಮತ್ತು ಕೊರಿಯಾಂಡರ್ ಲೀಫ್, ಒಣಗಿದ ಕೊಬ್ಬರಿ, ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಮತ್ತು ಫೆನಿ ಸೀಡ್ಸ್, ಪಾಪಿ ಸೀಡ್ಸ್, ಜೀರಾ ಆ್ಯಂಡ್ ಪೆಪ್ಪರ್, ಚಕ್ಕೆ ಲವಂಗ ಇಷ್ಟನ್ನು ನಾನಿವಾಗ ಇದು ಫುಲ್ಲು ಗ್ರೈಂಡ್ ಮಾಡ್ತೀನಿ. ಇವಾಗ ನಾನು ಒಂದು ಹಾಫ್ ಕಪ್ ಆಫ್ ಆಯಿಲ್ ಹಾಕ್ತೀನಿ. ಸ್ವಲ್ಪ ಆಯಿಲ್ ಕಾಯಲಿ, ಮತ್ತು ಚಿಕನ್ ಆ್ಯಡ್ ಮಾಡ್ತೀನಿ. ಸಾಲ್ಟ್, ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಯೂಸ್ ಮಾಡಿ. ಧನಿಯಾ ಪೌಡರ್, ನಾನು 3 ಟೇಬಲ್ ಸ್ಪೂನ್ ಆಫ್ ಧನಿಯಾ ಪೌಡರ್ ಯೂಸ್ ಮಾಡ್ತೀನಿ. ಈಗ ಟರ್ಮರಿಕ್ ಪೌಡರ್, ಅರಿಶಿನ ಪುಡಿ ಎಲ್ಲ ಆದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಆದಮೇಲೆ ನಾವು ಮಾಡಿರೋ ಆ ಪೇಸ್ಟ್ನ, ಈ ಪೇಸ್ಟ್ ಆವಾಗಲೇ ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸು, ಆ ಪೇಸ್ಟೆಲ್ಲ ಇದರಲ್ಲೇ ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಅದರಲ್ಲೇ ಮಗ್ಸ್ಬಿಡೋಣ. ಒಂದು ಗ್ಲಾಸ್ ಆಫ್ ವಾಟರ್ ಹಾಕಿ ಸಾಕು. ಸೊ ಅವರೆಕಾಳು ಬೇಗ ಬೇಯುತ್ತೆ. ಸೊ ಅದರಿಂದ ನಾವು ಫಸ್ಟು ಚಿಕನ್ನ 2 ವಿಸಿಲ್ಸಲ್ಲಿ ಬೇಯಿಸ್ಬಿಡೋಣ. ಮತ್ತು ಅವರೆಕಾಳು 2 ವಿಸಿಲ್ಸ್ ಆದಮೇಲೆ ಅವರೆಕಾಳು ಮಿಕ್ಸ್ ಮಾಡಿ ಮತ್ತು ಇನ್ನೊಂದಾದರೂ ಒಂದು ವಿಸಿಲ್ ಹಾಕಿದ್ರೆ ಸಾಕು. ಥ್ಯಾಂಕ್ ಯು. ಅವರೆಕಾಳು ಸ್ವಲ್ಪ ಟ್ಯಾಮ್ರಿನ್, ಹುಣಸೆಹಣ್ಣಿಲ್ಲ ಅಂದರೆ ಲೆಮನ್ ಹಾಕ್ಕೋಬೋದು. ಒಂದು ಅರ್ಧ ಲೆಮನ್ ತೊಗೊಳ್ಳಿ, ನಾನು ಹುಣಸೆಹಣ್ಣು ಹಾಕ್ತೀನಿ. ಅವರೆಕಾಳಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಟೇಸ್ಟ್ ಇರುತ್ತೆ. ಅದಕ್ಕೆ ಮಿಕ್ಸ್ ಮಾಡಿ ಆದಮೇಲೆ 1 ವಿಸಿಲ್ ಇಕ್ಕಿದ್ರೆ ಡನ್. ಇದು 1 ವಿಸಿಲ್ ಆದಮೇಲೆ ಅವರೆಕಾಳು ಚಿಕನ್ ರೆಡಿಯಾಗಿರುತ್ತೆ. ಥ್ಯಾಂಕ್ ಯು. ಇಟ್ಸ್ ರೆಡಿ.